हाय फ्रेंड्स कनक एंटरटेनमेंट चैनल के सुस्वागत कोने बंदे रोहतांग पास के ना राइडर्स नन मुदे हो बट नं रोहतांग पास जो या जो डेट मो प्लान हाँ या जो रईड मंत प्लान इन्हें डिस्कवरी चैनल मत एनिमल प्लानेट नोड़ी लाइफ भारी चंदा नोड़े वो याकन बुक कईल कैमरा को याक बे फुल कंटर्व्यू मे सण क्यूस गर्मी होता नहीं होता नॉइस करते हैं इसमें आप यहीं के हैं हाँ जी हम डिस्कवरी चैनल में देखते हैं हाँ जी हाँ जी ये हम ले लद्दाख से लाते हैं हम मनाली के क्या बात कर रहे हैं हाँ जी यहाँ का नहीं है यहाँ का नहीं है ये खरीद के लाते हैं हम वहाँ से कितना होता है ये तो 60,000-70,000 छोटा बच्चा ये तो बड़े हो गए ना वो बच्चा लाते हैं हम छोटा कितना साल आता है ये लाते हैं हम 4 साल का नहीं नहीं कितना साल जिंदा रहता ये 30 साल हाँ जी हाँ जी ये घोड़े या खाना खा ला रहे हैं नहीं नहीं ये आगे निकल चल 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 हाँ जी हाँ जी अच्छा टूरिस्ट स्पॉट है ना कई बार 4-7 आदमी घुमाते हैं हम कई बार 100 आदमी कई बार 10 आदमी एक दिन में ये तो रश के हिसाब से होता ना रश ज्यादा हो तो ज्यादा होता है कई बार खाली होते हैं कई बार 2 आदमी भी ना हम घुमाते हैं कैसा होता है खाने का खर्चा तो बहुत आजकल नहीं इनका खर्चा है आजकल हम खुले छोड़ दे इनको आजकल हरा घास खाते है सर्दी में होता है इनका खर्चा ठीक हो हाँ जी विंटर टाइम में चल ये ट्रेनिंग आप ही देते हैं हाँ जी हाँ जी ट्रेनिंग देनी पड़ती है इनको छोटे बच्चे लाते हैं ना फिर ट्रेनिंग देते हैं ठीक है पोज दे रहे हैं हाँ जी अब फोटो बनाए रोहतांग पास मुगीत अदादले मुंदे हादम सण होटल अल्ली फुट तिंता कुत्कोंडागा आ होटल विंडो सीनरी कांता इत्तु एक्चुअली ब्यूटिफुल सीनरी करेक्ट जूम नोड़े ना अब जूम मोबाइल निम्ब आर्मी कैंप कांता नोड़ी आगे नम्म देशवन्नु कायुव सैनिक नंगे रैड मूलकने गोत्तागिद्दु आर्मी अवर निजवाद वैल्यू अंत देशक्के अवर यार रीतियल्लि आक्चुअली कॉन्ट्रिब्यूट माड्तिद्दारे अंत नम्मदेल्ल अंत बरी पेपर नोडिकोंडु इवरु होद्रु अवरु होद्रु अंत मत्ते इंत जागदल्लि वर्क माडोदु उंटल्ल हैट्स ऑफ अप्पा मुंदे मुंदे होदाग नानु रैडर्स अल्ली आल्मोस्ट फुल डिस्कनेक्ट आगिदे नन्न अदे स्लो पेस अल्लि एल्लेल्लि ननगे सीनरी सिक्कितु ननगे गूस बम्स बरलिक्के शुरु आगिद्दु हागे अंत हेळि नानु बैक् इद्दु वीडियो तेगेदु नन्नंते यारु तेगलिक्किल्ल हागे अंत हेळि बट हिमालय ब्यूटी उंटल रईडर केगंतु मात्र साध्य आक्चुअली कारली हमरल हम रईडर हो क्लाइमेट चेंज आगो करेक्ट निम्बी एक्सपीरियंस सो स्वल्प हेल्थ मत फिटनेस मत निजवा हिमालय नोड़ मन बैक हिडको बनी आगे यू विवर फॉर्गेट द एक्सपीरियंस ನನಗೆ ನೆನಪಿರೋ ಪ್ರಕಾರ ಇದು ಲಾಸ್ಟ್ ಪೆಟ್ರೋಲ್ ಬಂಕ್ ಲದಾಖ್ ಮುಟ್ಟೋ ತನಕ ಸೊ ಆರಿ ಟೀಮ್ ಮೊದಲೇ ಹೇಳಿದ್ರು ನಮಗೆ ಇಲ್ಲಿ ಫಸ್ಟ್ ಪೆಟ್ರೋಲ್ ಫುಲ್ ಟ್ಯಾಂಕ್ ಮಾಡಿಸ್ಕೊಳ್ಳಿ ಕಮ್ಮಿ ಆದರೆ ನಾವು ನಮ್ಮ ಸಪೋರ್ಟ್ ವೆಹಿಕಲನ್ನ ನಿಮಗೆ ಫಿಲ್ ಮಾಡಿ ಕೊಡ್ತೇವೆ ಅಂತ ಸೊ ಎಲ್ಲರಿಗೂ ಇಲ್ಲೇ ಪೆಟ್ ಸ್ಟಾಪ್ ಇದ್ದ ಆಗುತ್ತೆ ಇದಾದ್ಮೇಲೆ ನಾವು ಮುಟ್ಟಿದ್ವಿ ಕೀಲಾಂಗ್ ಅಂತ ಒಂದು ಸಣ್ಣ ಹಳ್ಳಿ ಹಾಗಂತೇಳಿ ಹಿಮಾಲಯಕ್ಕೆ ಬಂದಮೇಲೆ ನಂಗೆ ಒಮ್ಮೆ ಒಂದು ಗೊತ್ತಾಯಿತು ಸನ್ರೈಸ್ ತುಂಬ ಬೇಗ ಆಗೋದು ಈಗ ನೀವು ನೋಡ್ತಿರೋ ವ್ಯೂ ಉಂಟಲ್ಲ ಇದು ಆಲ್ಮೋಸ್ಟ್ 4:00 ಮಾರ್ನಿಂಗ್ ಇದೆ ಹಾಗಂತೆ
ಇಲ್ಲೊಂದು ಸಣ್ಣ ಹಳ್ಳಿ ಆಕ್ಚುಲಿ ಇಲ್ಲಿ ಅಷ್ಟೆಂತ ಹೋಟೆಲ್ಸ್ ಅಂತ ಏನು ಇಲ್ಲ ಆ್ಯಕ್ಚುಲಿ ಯಾವುದಿದೆ ಫಸ್ಟೇ ಬುಕ್ ಮಾಡಿಕೊಂಡೇ ಬರಬೇಕಾಗ್ತದೆ ಹಾಗಂತೇಳಿ ಫಸ್ಟ್ ಆಫ್ ಆಲ್ ಜೀರೋ ನೆಟ್ವರ್ಕ್ ಇಲ್ಲಿ ಬಂದ ಮೇಲೆ ನೆಟ್ವರ್ಕ್ ಮರ್ತೇ ಬಿಡೋದು ಬೆಸ್ಟ್ ಆ್ಯಕ್ಚುಲಿ ಬಟ್ ಒಂದು ಲೆಕ್ಕದಲ್ಲಿ ಒಳ್ಳೇದು ಹಿಮಾಲಯನ ನೋಡಿಕೊಂಡು ಈ ರೈಡಿಂಗನ್ನು ಎಂಜಾಯ್ ಮಾಡೋ ವೈಬ್ಸ್ ಇದೆಲ್ಲ ಆಸಮ್ ಫೀಲಿಂಗ್ ಆಗುತ್ತೆ. ನಾವು ಒಂದು ನೈಟ್ ಹಾಲ್ಟ್ ಆಗಿದ್ವಿ ಅಷ್ಟೇ, ನೆಕ್ಸ್ಟ್ ದಿವಸ ಪುನಃ ಹೊರಟೆ ಆಗಿತ್ತು. ಈ ಆರಿ ಮೆಕ್ಯಾನಿಕ್ಸ್ದು ಡೆಡಿಕೇಷನ್ಗೆ ಹ್ಯಾಟ್ಸ್ ಆಫ್. ಫಸ್ಟ್ ಆಫ್ ಆಲ್ ಬೆಳಿಗ್ಗೆ ಥ್ರೂ ಔಟ್ ದ ರೈಡ್ ಆಲ್ ದ ರೈಡರ್ಸ್ಗೆ ಮೆಕ್ಯಾನಿಕಲ್ ಬ್ಯಾಕಪ್ ಕೊಡ್ತಾರೆ, ಎಂಥಾರು ಆನ್ ದ ವೇ ಹೋಗ್ಬೇಕಾದ್ರೆ ಇಶ್ಯೂಸ್ ಬಂದರೆ ಬೈಕಿಂಗ್ ಇಶ್ಯೂಸ್. ಮತ್ತು ರಾತ್ರಿ ನಾವು ಮಲಗಿದ ಮೇಲೆ ಎಲ್ಲ ಗಾಡಿಗಳನ್ನು ಪುನಃ ಏನಾರು ಇಶ್ಯೂಸ್ ಇದ್ದರೆ ಸರಿ ಮಾಡಿ ನಾಳೆ ನೆಕ್ಸ್ಟ್ ದಿವಸ ರೈಡ್ಗೆ ರೆಡಿ ಮಾಡಿ ಇಟ್ಟಿರ್ತಾರೆ ವೆಹಿಕಲನ್ನು. ಹ್ಯಾಟ್ಸ್ ಆಫ್ ಟು ದ ಡೆಡಿಕೇಷನ್ ಅಪ್ಪ. ಕೀಲಾಂಗಿನ ಟೆಂಪ್ರೇಚರ್ ಆಲ್ಮೋಸ್ಟ್ 2-3 ಡಿಗ್ರಿ ಮಾತ್ರ ಹಾಗಂತೇಳಿ ಬೆಳಿಗ್ಗೆ 4:30 ಸನ್ರೈಸ್. ನಮ್ಮಂಥ ಬಿಸಿ ಪ್ರದೇಶದಿಂದ ಬಂದವರಿಗೆ ಇಲ್ಲಿಯ ಟೆಂಪ್ರೇಚರ್ ನಿಜ ನಿಮಗೆ ಫಸ್ಟ್ ಶುರು ಆಗೋದು ಆ್ಯಕ್ಚುಲಿ ಹೆಡ್ ಏಕ್ ಮತ್ತು ಮೂಗಿಂದ ಸ್ವಲ್ಪ ಸ್ವಲ್ಪ ರಕ್ತ ಬರ್ತಿತ್ತು ಎವ್ರಿ ಡೇ. ಬಟ್ ತೊಂದರೆ ಇಲ್ಲ, ಆ ರೈಡಿದ ಎಕ್ಸ್ಪೀರಿಯೆನ್ಸ್ ಇದೆಲ್ಲ ನೋವು ಮರೆಯಾಗಿತ್ತಪ್ಪ ಹಾಗಂತೇಳಿ. ರೈಡ್ ಒಟ್ಟಿಗೆ ಶುರು ಮಾಡೋದು ಯಾವತ್ತು ಸರ್, ಬಟ್ ಎಂದಿನಂತೆ ನಾನು ಯಾವತ್ತು ಸ್ಲೋ ಹೋಗೋದು, ಎಲ್ಲ ಕಡೆ ನಿಲ್ಲಿಸ್ತೇನೆ. ಮುಂದೆ ಮುಂದೆ ಹೋದಾಗ ರೈಡ್ ಈ ರೋಡನ್ನೆಲ್ಲ ನೋಡಿದಾಗ ಈ ಹಿಮಾಲಯದ ಸೈಜ್ ನೋಡಿದಾಗ ಉಂಟಲ್ಲ ಎಷ್ಟು ಸಣ್ಣದು ನಾವು ಮತ್ತು ಎಷ್ಟು ಸಣ್ಣದು ನಮ್ಮ ಲೈಫ್ ಅಂತೇಳಿ ಅನ್ನಿಸಿದ ಹಾಗಂತೆ. ಹಿಮಾಲಯ ಟೂರ್ ನನ್ನ ಲೈಫಿದ ನನಗೆ ಬಿಗ್ಗೆಸ್ಟ್ ರಿಯಲೈಸೇಷನ್ ದಟ್ ನಮ್ಮ ಲೈಫ್ ನಿಜವಾಗ್ಲೂ ತುಂಬ ಶಾರ್ಟ್. ಎಷ್ಟು ನಮ್ಮದು ಬಕೆಟ್ ಲಿಸ್ಟಲ್ಲಿ ವಿಷಸ್ ಇದೆ ಅದನ್ನೆಲ್ಲ ಆದಷ್ಟು ಕಂಪ್ಲೀಟ್ ಮಾಡಿ ಮತ್ತೆ ಬಾಲ್ಕನಿ ಹತ್ತಬೇಕಂತೇಳಿ. ಈ ಜಾಗದಿಂದ ನಾನು ನೆಕ್ಸ್ಟ್ ಚೆಕ್ ಪಾಯಿಂಟಿಗೆ ಬರಬೇಕಾದ್ರೆ ಬೈಕಲ್ಲಿ ಸ್ಕಿಡ್ ಆಗಿ ದೊಡ್ಡ ಮಟ್ಟಿಗೆ ಬಿದ್ದೆ ಹಾಗಂತೇಳಿ. ಮಿರರ್ಸ ತುಂಡಾಗಿತ್ತು, ಕೈಯಲ್ಲಿ ಸ್ವೆಲ್ಲಿಂಗ್ ಬಂದಾಗಿತ್ತು, ಬಟ್ ನಾನು ಏನೂ ಹೇಳಲಿಕ್ಕೆ ಹೋಗಿಲ್ಲ ಕೋ ರೈಡರ್ಸ್ಗೆ, ಯಾಕಂದ್ರೆ ನನಗೆ ರೈಡ್ ಮುಗಿಸ್ಬೇಕಂತ ಇತ್ತು ಆ್ಯಕ್ಚುಲಿ. आंटी हाय बोलिए. हाय हाय. क्या नाम है आंटी? हाँ. नाम क्या? सोनम. सोनम अनिल कपूर की बेटी. अरे अनिल कपूर ये तो उनसे सुंदर है वैसे. ರೋಡ್ ಸೈಡಲ್ಲಿ ಹಿಮಾಲಯನ್ ಬಕ್ರಗಳು ಸಿಗುತ್ತಪ್ಪ ಹಾಗಂತೇಳಿ. ಭಾರಿ ಚಂದ ನೋಡಲಿಕ್ಕೆ. ನಾನು ಅಲ್ಲೇ ನಿಂತು ಅವ್ರಿಗೆ ಟಾರ್ಚರ್ ಕೊಡಲಿಕ್ಕೆ ಶುರು ಮಾಡಿದೆ. ಒಳ್ಳೆ ಫನ್ನಿ ವಿಡಿಯೋ ನೋಡಿ ಹಾಗಂತೆ. ये छूने को क्यों नहीं मिलते यार जी? छूने को नहीं मिलते, हाथ में नहीं मिलते. बड़े होते आए नहीं आते वैसा धूलो है ये ना है दीदी. ಇಲ್ಲಿ ನೋಡಿ ಟ್ರಾಫಿಕ್ ಜಾಮ್ ಆಗೋದೇ ಆಡುಗಳಿಂದ ಹಾಗಂತೇಳಿ. ಸೊ ಅವ್ರಿಗೆ ಏನು ಮಾಡೋಗಿಲ್ಲ, ಎಚ್ ಎಸ್ ಹಿಡಿದ್ರೆ ಬೀಳ್ತಾರೆ, ಗುಡ್ಡನೇ ಹತ್ತಿ ಹೋಗ್ಬೇಕು ಹಾಗಂತೇಳಿ. ಮತ್ತೆ ನಮಗೆ ನಮ್ಮ ರೋಡ್ ಕ್ಲಿಯರ್ ಆಗ್ತದೆ ಆ್ಯಕ್ಚುಲಿ ಹೋಗ್ಬೇಕಂತ ಮುಂದೆ.
ಏನಂತ ಹೇಳಿದ್ರೆ ವಾಟರ್ ಕ್ರಾಸಿಂಗ್ ಹಾಗಂತ ಹೇಳಿ ಬಿಸಿಲಿದ್ರೆ ಇಲ್ಲಿ ಸ್ವಲ್ಪ ಪ್ರಾಬ್ಲಮ್ ಯಾಕಂತ ಹೇಳಿ ಬಿಸಿಲಿದ್ರೆ ಹಿಮ ಕರಗ್ತದೆ, ಹಿಮ ಕರಗಿ ರೋಡಿಗೆ ನೀರು ಬರೋದು ಹಾಗಂತ ಹೇಳಿ ಈ ಟೈಪ್ ಇದು ರೋಡ್ಸ್. ಇಲ್ಲಿ ವಾಟರ್ ಕ್ರಾಸಿಂಗ್ ಅಲ್ಲಿ ಏನಾಗ್ತದೆ ಒಳಗೆ ಕಲ್ಲುಗಳಿರೋದು ಹಾಗಂತ ಹೇಳಿ, ಸೊ ಟೈರ್ ಯಾವ ಜಾಗದಲ್ಲಿ ಟರ್ನ್ ಆಗ್ತಂತ ಹೇಳಲಿಕ್ಕೆ ಆಗೋದಿಲ್ಲ. ನೋಡಲಿಕ್ಕೆ ಸುಲಭ, ನಾನು ಎರಡು ಮೂರು ಸತಿ ಬಿದ್ದವನೇ ಹಾಗಂತೇಳಿ. ಬಟ್ ಓವರ್ ಆಲ್ ಒಳ್ಳೆ ಎಕ್ಸ್ಪೀರಿಯೆನ್ಸ್, ಲರ್ನಿಂಗ್ ಎಕ್ಸ್ಪೀರಿಯೆನ್ಸ್. ನನ್ನ ಲೈಫ್ ಇದು ಫಸ್ಟ್ ವಾಟರ್ ಕ್ರಾಸಿಂಗ್ ಇದೆಲ್ಲ ನಾನು ಮಾಡಿದ್ದು. ನಾನು ಯಾವತ್ತು ವಾಟರ್ ಕ್ರಾಸಿಂಗ್ ಅಂತ ಊರಲ್ಲೆಲ್ಲ ಮಾಡಲಿಕ್ಕೆ ಹೋಗಲಿಲ್ಲ. ವಾಟರ್ ಕ್ರಾಸಿಂಗ್ ಒಂದು ಗ್ರೂಪ್ ಆ್ಯಕ್ಟಿವಿಟಿಯಲ್ಲಿ ಯಾರಿದು ಟೀಮ್ ಸೇರ್ತದೆ ಹಾಗಂತೇಳಿ, ಆ ವಾಟರ್ ಕ್ರಾಸಿಂಗ್ ಅನ್ನು ನಿಮಗೆ ಹೆಲ್ಪ್ ಮಾಡಿ ಆಚೆ ದಾಟಿಸ್ಲಿಕ್ಕೆ ಅಂತೇಳಿ ಹಾಗಂತೇಳಿ. ಯಾಕಂದರೆ ಬಿಗಿನರ್ಸಿಗೆ ಇದು ನಿಜ ಹೇಳ್ತೇನೆ ಸ್ವಲ್ಪ ಟಫ್ ರೇ. ಬಿದ್ದರೆ ಏನಾದ್ರು ಇಲ್ಲಿ ಗಾಯ ಆದರೆ ಅಥವಾ ಡ್ಯಾಮೇಜ್ ಆದರೆ ರೈಡ್ ಇಡೀ ಹಾಳಾಗ್ತದೆ ಹಾಗಂತೇಳಿ. ಸೊ ಪ್ರತಿಯೊಂದು ರೈಡರ್ ಪ್ರತಿಯೊಂದು ರೈಡರ್ಗೆ ಸಪೋರ್ಟ್ ಕೊಟ್ಟು ವಾಟರ್ ಕ್ರಾಸಿಂಗ್ ಮಾಡುವಾಗೆ ಮಾಡಿಸ್ತಾರೆ ಹಾಗಂತೇಳಿ. ಬ್ಯೂಟಿಫುಲ್ ಬಾಂಡಿಂಗ್ ಅಪ್ಪ. ಈ ಜಾಗದ ಹತ್ರ ಬರಬೇಕಾದ್ರೆ ನನ್ನ ಕೈ ಆಲ್ಮೋಸ್ಟ್ ಸ್ವೆಲ್ ಆಗಿತ್ತು ಹಾಗಂತೇಳಿ. ನನಗೆ ಫ್ರ್ಯಾಕ್ಚರ್ ಅಂತಂದು ಗೊತ್ತಿರಲಿಲ್ಲ. ಬಟ್ ಈ ಹಿಮಾಲಯನ ನೋಡಿದ ಹಾಗೆ ಅದರಿಂದ ಸಿಗೋ ಒಂದು ಖುಷಿ, ಆ ಪೇನ್ ಆ್ಯಕ್ಚುಲಿ ಏನು ಲೆಕ್ಕಕ್ಕಿಲ್ಲ ಹಾಗಂತೇಳಿ. ಗಾಡಿ ಮಿರರ್ ಹೋಗಿತ್ತು, ಕ್ಲಚ್ ಸ್ವಲ್ಪ ವೀಕ್ ಆಗಿತ್ತು. ಬಟ್ ಹಿಮಾಲಯ ನೋಡಿದ ಹಾಗೆ ಬ್ಯಾಟ್ರಿ ಆಟೋಮೆಟಿಕ್ ಚಾರ್ಜ್ ಆಗ್ತಿತ್ತು. ಇನ್ನು ಮೇಲೆ ಹೋಗುವ ಏನಿದೆ ಹಾಗಂತೇಳಿ, ಗಾಡಿಯ ಎಡಭಾಗದಲ್ಲಿ ನೋಡ್ಲಿಕ್ಕೆ ಹೋದರೆ ಅದೆಲ್ಲ ಮಲ್ಕೊಂಡಿರುವ ಬಕ್ರಗಳ ಹಾಗಂತೇಳಿ, ಕಲ್ಲಲ್ಲ ಆ್ಯಕ್ಚುಲಿ. ಅದೇ ಮುಂದೆ ಹೋದಾಗ ಹಿಮ ಸಿಗ್ತದೆ, ಮರುಭೂಮಿ ಸಿಗ್ತದೆ, ಕಾಡು ಯಾಕಗಳು ಸಿಗ್ತದೆ ಹಾಗಂತೇಳಿ. ಅದನ್ನು ನಾನು ಮುಂದಿನ ಪಾರ್ಟಲ್ಲಿ ಹಾಕ್ತಾ ಇದ್ದೇನೆ, ಲಾಸ್ಟ್ ಪಾರ್ಟ್ ಅದು. ಸೊ ಹೋಪ್ಫುಲಿ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳ್ಕೊಳ್ತೇನೆ ಫ್ರೆಂಡ್ಸ್. ನಾಳೆ ಸಿಗೋ ಇದರ ಲಾಸ್ಟ್ ಪಾರ್ಟ್ ಒಂದಿಗೆ. ಟಿಲ್ ದೆನ್ ಟೇಕ್ ಕೇರ್ ಫ್ರೆಂಡ್ಸ್.